ಸಮಸ್ಯೆ ಅಂತ ಬಂದ್ರೆ ಅದರ ಪರಿಹಾರಕ್ಕೆ ನ್ಯೂಸ್ 18 ಕನ್ನಡ ಶತಾಯ ಗತಾಯ ಶ್ರಮ ಪಡುತ್ತೆ. ವಾಸ್ತವ ವರದಿಯನ್ನ ಸರ್ಕಾರಕ್ಕೆ ಮುಟ್ಟಿಸಿ ಸರ್ಕಾರದ ಕಣ್ಣು ತೆರೆಸುವ ಕೆಲಸ ಮಾಡುತ್ತೆ. ಇತ್ತೀಚೆಗೆ ಉತ್ತರ ಕರ್ನಾಟಕದಲ್ಲಿ ಸಂಭವಿಸಿದ ಪ್ರವಾಹದಲ್ಲೂ ನ್ಯೂಸ್ 18 ಕನ್ನಡ ಮಾಡಿದ್ದು ಇದನ್ನೇ. ಮಹಾಮಳೆಗೆ ಇಡೀ ಉತ್ತರ ಕರ್ನಾಟಕವೇ ಕೊಚ್ಚಿ ಹೋಗಿತ್ತು. ಪ್ರವಾಹದ ಜೊತೆಗೆ ಜನರ ಬದುಕು ಕೊಚ್ಚಿ ಹೋಗಿತ್ತು. ಮನೆ ಮಠ ಕಳೆದುಕೊಂಡ ಅದೆಷ್ಟೋ ಮಂದಿ ಗಂಜಿ ಕೇಂದ್ರಗಳಲ್ಲಿ ಆಶ್ರಯ ಪಡೆದಿದ್ರು. ಮೊದಮೊದಲು ನೆರವಿಗೆ ನಿಂತ ಸರ್ಕಾರ ನಂತರ ಸಂತ್ರಸ್ತರ ಬದುಕು ಕಟ್ಟಿಕೊಡಲು ಹಿಂದೇಟು ಹಾಕಿತ್ತು. ಆಗ ಸಂತ್ರಸ್ತರ ಕೂಗಿಗೆ ಧ್ವನಿಯಾಗಿದ್ದೇ ನ್ಯೂಸ್ 18. ಕಣ್ಣು ಕಿವಿ ಇಲ್ಲದ ಸರ್ಕಾರ ಎಂಬ ಸರಣಿ ವರದಿ ಮಾಡಿ ಸರ್ಕಾರದ ಕಣ್ಣು ತೆರೆಸುವ ಪ್ರಯತ್ನ ಮಾಡಿತು. ನ್ಯೂಸ್ 18 ಈ ಸಾಮಾಜಿಕ ವರದಿಗೆ ಈಗ ಪ್ರಶಂಸೆ ವ್ಯಕ್ತವಾಗಿದೆ. ಇದರ ಮುಂದುವರೆದ ಭಾಗವಾಗಿ ಜವಾಬ್ದಾರಿಯುತ ಜರ್ನಲಿಸಂಗೆ ನ್ಯೂಸ್ 18 ಕನ್ನಡದ ಎಡಿಟರ್ ಸಿದ್ದು ಕಾಳೋಜಿ ಅವರಿಗೆ ಕೆಂಪೇಗೌಡ ಪ್ರಶಸ್ತಿ ಸಿಕ್ಕಿದೆ. ಪ್ರಶಸ್ತಿ ಸ್ವೀಕರಿಸಿದ ಸಿದ್ದು ಕಾಳೋಜಿ ಅವರು ಪ್ರಶಸ್ತಿ ಮೊತ್ತವನ್ನ ಉತ್ತರ ಕರ್ನಾಟಕದ ನೆರೆ ಸಂತ್ರಸ್ತರಿಗಾಗಿ ನೀಡಿದ್ದಾರೆ. ಸಿಎಂ ಪರಿಹಾರ ನಿಧಿಗೆ ಹಣ ನೀಡಿದ್ದಾರೆ. ಪ್ರಶಸ್ತಿ ಸ್ವೀಕಾರ ಮಾಡೋದು ಒಂದು ಮುಖ್ಯ ಉದ್ದೇಶ ಇತ್ತು. ಈ ಪ್ರಶಸ್ತಿ ಮೊತ್ತ 50,000 ರೂಪಾಯಿ ಏನಿದೆ ಅದನ್ನು ನಾನು ನ್ಯೂಸ್ 18 ಕನ್ನಡದ ಪರವಾಗಿ ಉತ್ತರ ಕರ್ನಾಟಕದ ಪ್ರವಾಹ ಪರಿಸ್ಥಿತಿಯಲ್ಲಿ ಏನು ಜನ ನೊಂದು ಬೀದಿಪಾಲಾಗಿದ್ದಾರೆ ಒಂದು ನಮ್ಮ ಸಣ್ಣ ಕಾಣಿಕೆ, ಇದನ್ನು ನಾನು ಮುಖ್ಯಮಂತ್ರಿ ಪರಿಹಾರ ನಿಧಿಗೆ ದೇಣಿಗೆಯಾಗಿ ಕೊಡ್ತಾ ಇದ್ದೀನಿ. ಅಂದ ಹಾಗೆ ಮೊದಮೊದಲು ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನ ಸ್ವೀಕರಿಸಬೇಕಾ ಬೇಡವಾ ಎಂಬ ಗೊಂದಲದಲ್ಲಿದ್ರು ಸಿದ್ದು ಕಾಳೋಜಿ ಅವರು. ಏಕೆಂದ್ರೆ ಕಳೆದ ಬಾರಿ ಬಿಬಿಎಂಪಿ ಕೆಂಪೇಗೌಡ ಪ್ರಶಸ್ತಿ ವಿತರಣೆ ಗೊಂದಲಮಯವಾಗಿತ್ತು. ಹೀಗಾಗಿ ಪ್ರಶಸ್ತಿ ಸ್ವೀಕರಿಸಲು ಗೊಂದಲದಲ್ಲಿದ್ರು. ಆದ್ರೆ ಈ ಬಾರಿ ವಿಶ್ರಾಂತ ನ್ಯಾಯಮೂರ್ತಿ ಎಜೆ ಸದಾಶಿವ ನೇತೃತ್ವದ ಸಮಿತಿ ಅರ್ಹರನ್ನ ಗುರುತಿಸುವ ಕೆಲಸ ಮಾಡಿದ್ದಕ್ಕೆ ಪ್ರಶಸ್ತಿ ಸ್ವೀಕರಿಸಿದ್ದೇನೆ ಅಂತ ಹೇಳಿದ್ರು. ಈ ಪ್ರಶಸ್ತಿ ಘೋಷಣೆ ಆದಾಗ ನನಗೂ ಕೆಲವು ಗೊಂದಲಗಳಿದ್ದು ಸ್ವೀಕಾರ ಮಾಡಬೇಕಾ ಬೇಡವಾ ಅಂತ ಕೆಲವು ನನ್ನ ಹಿರಿಯ ಸ್ನೇಹಿತರನ್ನೆಲ್ಲ ಕೇಳಿದಾಗ ಅವರು ಸಲಹೆ ಕೊಟ್ಟರು. ಅದು ಕಳೆದ ಬಾರಿ ಗೊಂದಲ ಆಗಿತ್ತು ನಿಜ, ಆದರೆ ಈ ಬಾರಿ ನ್ಯಾಯಮೂರ್ತಿ ಸದಾಶಿವ ಅವರ ನೇತೃತ್ವದಲ್ಲಿ ಅರ್ಹರನ್ನು ಆಯ್ಕೆ ಮಾಡಿದ್ದಾರೆ, ನೀವು ಈ ಸಾರಿ ಸ್ವೀಕಾರ ಮಾಡಿ ಅಂತಂದರು. ಒಂದು ಸ್ವೀಕಾರ ಮಾಡೋದು ಅದು ನ್ಯೂಸ್ 18 ಕನ್ನಡದ ಎಂಟೈರ್ ಸಿಬ್ಬಂದಿಗೆ ಸೇರಿದಂಥ ಈ ಪ್ರಶಸ್ತಿ ನಾನು ಹೇಳಕ್ಕೆ ಇಚ್ಛಪಡ್ತೀನಿ. ಒಟ್ಟಿನಲ್ಲಿ ಉತ್ತರ ಕರ್ನಾಟಕದ ಸಂತ್ರಸ್ತರ ಬಗ್ಗೆ ಸರಣಿ ವರದಿ ಮಾಡಿದ್ದಲ್ಲದೆ ಪ್ರಶಸ್ತಿ ರೂಪದಲ್ಲಿ ಬಂದ ಹಣವನ್ನ ಅವರ ಬದುಕು ಕಟ್ಟಿಕೊಳ್ಳಲು ಕಾಣಿಕೆಯಾಗಿ ನೀಡಿ ಹೃದಯ ವೈಶಾಲ್ಯತೆ ಮೆರೆದಿದ್ದಾರೆ ನ್ಯೂಸ್ 18 ಕನ್ನಡದ ಎಡಿಟರ್ ಸಿದ್ದು ಕಾಳೋಜಿ. ಬ್ಯೂರೋ ರಿಪೋರ್ಟ್, ನ್ಯೂಸ್ 18 ಕನ್ನಡ.